Hello children, good morning. I am Suma from Commerce Department, Economics Lecturer, Gopalswamy PU College, Mysore. In our today's first PUC Economics session, in continuation with the third lesson of Economic Reforms since 1991, today we are going to learn about the topic liberalization. But before we move to the topic liberalization, once we will recall what were the causes for framing the new economic policy. In our previous session, we learnt about this little. Now, we are going to learn in detail. So, now let's see what were the causes for framing new economic policy. The causes were India met with severe economic crisis since 1991. So, the government was unable to pay foreign debts. The next cause is government expenditure on development program did not generate expected revenue. Whatever the expenditure that was invested by the government on developmental activities did not generate revenue which was expected, so that there was a deficit and we could not manage the loans that we have taken to invest on developmental activities. The next one is imports did not match with our exports. The amount of imports that we were getting from the other countries did not match with our exports. That we had only few exports and we could not manage with that. And the next one is IBRD, that is International Bank for Reconstruction and Development, that is IBRD. In other words, we call it as World Bank. And IMF, International Monetary Fund. So, they both agreed to give us $7 billion as a loan, but on two conditions. Because India failed in its economic policies and no other foreign country did not trust India to lend money. So, nobody either in the local domestic economic situation or in the foreign economic countries where they did not agree to lend single rupee to us as loan because we did not perform well. So, our foreign exchange reserves were insufficient to pay the petroleum prices that we have imported from the Arab countries for 15 days at least. Not even for 15 days also we were not having the economic resistance. So, this proved that Indian financial system and economic system has gone vanished. So, other countries did not trust us and our political people did not take care of our economy well. So, therefore, India had to face severe economic crisis. Our foreign exchange reserves were very, very low that we could not even manage to pay the interest. Forget about the loan, the principal amount, but the interest also was unable to be paid by us. So, then we approached finally the International Bank for Reconstruction and Development, World Bank, Vishwa Bank anta heltivi. Alli hogi bharatadavaragi naavu alli naavu kelkondi namma tumba hanakasina paristhiti tumba hadagettide, namma jenrige naavu consumption ge bekadanta ondu vastugalanna provide madodu kuda kashta aagta ide. Aa consumption samasyeyannu naavu meet madodukagde iruvashtu naavu tumba hanakasina kashtadalli iddivi. So hagagi neevu namge sahaya maadbeku. We went to the International Monetary Fund also. International Monetary Fund said that if you have to get loan from us, you have to accept for two conditions. Nimge nammalli hanada sahaya kodbekandre ide final iduvargu kottu sakagide nimge salavanna nimge naavu eradu condition haaktivi anta helidru. And those two conditions are that you have to liberalize your trade restrictions on foreign countries. Neevu bere deshagalondige hanakasina vyaparadondige ittkondiruvanta ondu nibandhanegalu restrictions na you have to remove all the trade barriers. And the second one is you have to remove the trade barriers that India has on international trade. Namminda horagadege naavu exports na kalsodr mele iddanta ondu trade restrictions agabodu from other countries, whatever the imports we were getting, the trade restrictions put
ಪುಟ್ ಆನ್ ದೆಮ್ ಆಗ್ಬೋದು. ಈ ಎರಡನ್ನೂ ನೀವು ಇವಾಗಲೇ ರಿಮೂವ್ ಮಾಡಬೇಕು. ಆ ಕಂಡೀಷನ್ ಮೇಲೆ ದೇ ಅಗ್ರೀಡ್ ಟು ಗಿವ್ ಅಸ್ $7 billion ಆಸ್ ಲೋನ್. ಸೊ ಅದಾದ ನಂತರ ಇಂಡಿಯಾದವರಿಗೆ ಸ್ವಲ್ಪ ಉಸಿರಾಡೋದಕ್ಕೆ ಅವಕಾಶ ಸಿಕ್ತಂಗಾಯಿತು. ಇಂಡಿಯಾ ಕುಡ್ ಡೂ ಎ ಲಿಟಲ್ ಮೋರ್ ಬೆಟರ್ ಇನ್ ದ ಏರಿಯಾ ಆಫ್ ಎಕಾನಮಿ. ಸೊ ಇಂಡಿಯಾ ಅಗ್ರೀಡ್ ಟು ಅನೌನ್ಸ್ ದ ರಿಮೂವಲ್ ಆಫ್ ಟ್ರೇಡ್ ಬ್ಯಾರಿಯರ್ಸ್ ಫ್ರಮ್ ಆಲ್ ದ ಇಂಟರ್ನ್ಯಾಷನಲ್ ಟ್ರೇಡ್ ರೆಸ್ಟ್ರಿಕ್ಷನ್ಸ್ ಆ್ಯಂಡ್ ಇಂಡಿಯಾ ಸ್ಟಾರ್ಟೆಡ್ ಟು ಫ್ರೇಮ್ವರ್ಕ್ ಪಾಲಿಸೀಸ್ ದ ನ್ಯೂ ಎಕನಾಮಿಕ್ ಪಾಲಿಸೀಸ್ ಬೇಸ್ಡ್ ಆನ್ ದೀಸ್ ಟು ಕಂಡೀಷನ್ಸ್ ಆ್ಯಂಡ್ ಅದಕ್ಕೆ ಅವ್ರೇನು ಮಾಡಿದ್ರು ಎರಡು ವಿಧವನ್ನು ಆಯ್ಕೆ ಮಾಡಿಕೊಂಡ್ರು. ಎರಡು ವಿಧವಾದ ಪಾಲಿಸಿಗಳನ್ನು ತಯಾರು ಮಾಡೋದಕ್ಕೆ ದೇ ಸೆಲೆಕ್ಟೆಡ್ ಇಂಡಿಯನ್ ಎಕನಾಮಿ. ಓಕೆ, ದ ಫಸ್ಟ್ ಒನ್ ಈಸ್ ಸ್ಟೆಬಿಲೈಸೇಷನ್ ಮೆಷರ್ ಆ್ಯಂಡ್ ದ ಸೆಕೆಂಡ್ ಒನ್ ಈಸ್ ಸ್ಟ್ರಕ್ಚರಲ್ ರಿಫಾರ್ಮ್ಸ್ ಮೆಷರ್. ದ ಫಸ್ಟ್ ಒನ್ ಈಸ್ ಸ್ಟೆಬಿಲೈಸೇಷನ್ ಮೆಷರ್ ವಿಚ್ ಈಸ್ ಫಾರ್ ಎ ಶಾರ್ಟ್ ಟರ್ಮ್ ಪೀರಿಯಡ್ ಆ್ಯಂಡ್ ದ ಸ್ಟ್ರಕ್ಚರಲ್ ರಿಫಾರ್ಮ್ಸ್ ಮೆಷರ್ ಈಸ್ ಫಾರ್ ಎ ಲಾಂಗ್ ಟರ್ಮ್ ಪೀರಿಯಡ್. ಸೊ ಸ್ಟೆಬಿಲೈಸೇಷನ್ ಮೆಷರ್ ಸೆಡ್ ದಟ್ ಇಟ್ ವಾಸ್ ಕ್ರಿಯೇಟೆಡ್ ಟು ಮೇಂಟೈನ್ ಸಫಿಷಿಯಂಟ್ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ಸ್ ಇನ್ ಅವರ್ ಇಂಡಿಯನ್ ಬ್ಯಾಂಕ್ ಆ್ಯಂಡ್ ಕೀಪಿಂಗ್ ದ ಪ್ರೈಸ್ ಹೈಕ್ ಅಂಡರ್ ಕಂಟ್ರೋಲ್. ನಮ್ಮಲ್ಲಿ ಒಂದು ಬೆಲೆ ಏರಿಕೆಗೆ ನಿಯಂತ್ರಣನೇ ಇರ್ತಿರಲಿಲ್ಲ. ದ ರೈಸಿಂಗ್ ಆಫ್ ದ ಪ್ರೈಸಸ್ ಆಫ್ ದ ಎಸೆನ್ಷಿಯಲ್ ಕಮಾಡಿಟೀಸ್ ವಾಸ್ ಇನ್ ಬೂಮ್. ಸೊ ಯು ಹ್ಯಾವ್ ಟು ಹ್ಯಾವ್ ಕಂಟ್ರೋಲ್ ಆನ್ ದೀಸ್ ಟು. ಒನ್ ಈಸ್ ಟು ಮೇಂಟೈನ್ ನೆಸೆಸರಿ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್, ಸೆಕೆಂಡ್ ಒನ್ ಈಸ್ ಟು ಕೀಪ್ ಪ್ರೈಸ್ ಹೈಕ್ ಅಂಡರ್ ಕಂಟ್ರೋಲ್. ಲೈಕ್ ವೈಸ್ ಅಂಡರ್ ಸ್ಟ್ರಕ್ಚರಲ್ ರಿಫಾರ್ಮ್ಸ್ ಮೆಷರ್ಸ್, ಅದೊಂದು ಲಾಂಗ್ ಟರ್ಮ್ ಮೆಷರ್ಸ್. ಅಲ್ಲಿ ಕೂಡ ಎರಡು ನಾವು ರೆಸ್ಟ್ರಿಕ್ಷನ್ಸ್ನ ನಮಗೆ ನಾವೇ ಹಾಕ್ಕೊಂಡ್ವಿ. ದಟ್ ಈಸ್ ಟು ಇಂಪ್ರೂವ್ ಎಕನಾಮಿಕ್ ಎಫಿಷಿಯನ್ಸಿ ಆಫ್ ಅವರ್ ಕಂಟ್ರಿ ಆ್ಯಂಡ್ ಟು ಇನ್ಕ್ರೀಸ್ ದ ಇಂಟರ್ನ್ಯಾಷನಲ್ ಕಾಂಪಿಟಬಿಲಿಟಿ, ದಟ್ ಈಸ್ ಕ್ರೆಡಿಬಿಲಿಟಿ ಅಂತ ಹೇಳ್ಬೋದು. ಇಂಟರ್ನ್ಯಾಷನಲ್ ಕಾಂಪಿಟೇಟಿವ್ನೆಸ್, ಒಳ್ಳೊಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ನ ಕೊಟ್ಟು ಇಂಟರ್ನ್ಯಾಷನಲ್ ಗ್ಲೋಬಲ್ ಲೆವೆಲ್ ಸ್ಟ್ಯಾಂಡರ್ಡ್ಸ್ದು ಪ್ರಾಡಕ್ಟ್ನ ನಾವು ಮ್ಯಾನುಫ್ಯಾಕ್ಚರ್ ಮಾಡಿ ಅದರಿಂದ ನಾವು ಲಾಭ ಮಾಡ್ಕೊಳ್ತೀವಿ ಅನ್ನೋ ಎರಡು ಪ್ರಾಜೆಕ್ಟ್ನ ಹಾಕ್ಕೊಂಡ್ರು. ಸೊ ಗೌರ್ಮೆಂಟ್ ಇನಿಷಿಯೇಟೆಡ್ ಎ ವೆರೈಟಿ ಆಫ್ ಪಾಲಿಸೀಸ್ ಅಂಡರ್ ದೀಸ್, ದಟ್ ಈಸ್ ಲಿಬರಲೈಸೇಷನ್, ಪ್ರೈವೇಟೈಸೇಷನ್ ಆ್ಯಂಡ್ ಗ್ಲೋಬಲೈಸೇಷನ್. ಸೊ ಲಿಬರಲೈಸೇಷನ್, ಪ್ರೈವೇಟೈಸೇಷನ್ ಮತ್ತು ಗ್ಲೋಬಲೈಸೇಷನ್ ಅನ್ನೋ ಮೂರು ಹೆಡ್ಡಿಂಗನ್ನು ಇಟ್ಕೊಂಡು ಅಥವಾ ಮೂರು ಕಾನ್ಸೆಪ್ಟ್ನ ಇಟ್ಕೊಂಡು ಇಂಡಿಯನ್ ಗೌರ್ಮೆಂಟ್ ಸ್ಟಾರ್ಟೆಡ್ ಫ್ರೇಮಿಂಗ್ ಪಾಲಿಸೀಸ್ ಇನ್ ದ ಇಯರ್ 1991. ಸೊ ನಾವು ಲೆಟ್ ಸಿ ಫಸ್ಟ್ ದ ಲಿಬರಲೈಸೇಷನ್. ಲಿಬರಲೈಸೇಷನ್ ಈಸ್ ನಥಿಂಗ್ ಬಟ್ ದ ರಿಮೂವಲ್ ಆಫ್ ದ ಟ್ರೇಡ್ ರೆಸ್ಟ್ರಿಕ್ಷನ್ಸ್ ಆನ್ ದ ಫಾಲೋಯಿಂಗ್ ಏರಿಯಾಸ್. ಲಿಬರಲೈಸೇಷನ್ ಅಂದರೆ ಉದಾರೀಕರಣ. ಯಾವುದೆಲ್ಲವನ್ನು ನಾವು ಇಂಡಿಯಾದಲ್ಲಿ ಲೈಸೆನ್ಸ್ ಕೊಡದೆ ಬಿಸ್ನೆಸ್ ಮಾಡ್ದೇ ಅವರಿಗೆ ಜನರಿಗೆ ಪ್ರೈವೇಟ್ನವ್ರಿಗೆ ಇನ್ವಾಲ್ವ್ ಆಗೋದಕ್ಕೆ ಬಿಟ್ಟಿರಲಿಲ್ಲ, ಆ ಏರಿಯಾಗೆಲ್ಲದಕ್ಕೂ ನಾವು ಅವರಿಗೆ ಫ್ರೀ ಟ್ರೇಡ್ ಮಾಡೋದಕ್ಕೆ ಅವಕಾಶ ಕೊಟ್ವಿ. ಅಂದರೆ ಲೈಸೆನ್ಸಿಂಗನ್ನು ತುಂಬ ಫ್ರೀ ಮಾಡಿಕೊಟ್ವಿ. ಯಾರು ಬೇಕಾದ್ರೂ ಲೋಕಲ್ ಟ್ರೇಡ್ ಆರ್ ಯು ಕ್ಯಾನ್ ಈವನ್ ಸಪ್ಲೈ ಟು ದ ಇಂಟರ್ನ್ಯಾಷನಲ್ ಮಾರ್ಕೆಟ್ ಆಲ್ಸೋ ಬೈ ಗಿವಿಂಗ್ ಗ್ಲೋಬಲ್ ಸ್ಟ್ಯಾಂಡರ್ಡ್ಸ್ ಆಫ್ ದ ಪ್ರಾಡಕ್ಟ್ ಆ್ಯಂಡ್ ಯು ನೀಡ್ ಟು ಸಪ್ಲೈ ಅಕಾರ್ಡಿಂಗ್ ಟು ದ ಡಿಮಾಂಡ್. ಸೊ ದ ಲಿಬರಲೈಸೇಷನ್ ಗೇವ್ lots of areas which were liberalized under the liberalization and private people started emerging as new investors and new industrialists to manufacture many of the goods. See, for example, cigarette irbodu, drugs irbodu, medicine, pharmaceuticals, everything was under the control of government only. Now everything was liberalized and given to private sector. So adralli industrial licensing na thumba simplify madidru. Export and import policy was framed in a easier way and simplest manner so that everyone can accept this exported import policy. We call it as exim policy. Then technological upgradation and technical research and know-how ಗೆ ನಾವು ಸ್ವಲ್ಪ ಸ್ಕೋಪ್ ಕೊಟ್ವಿ. ನಾವು ಸ್ವಲ್ಪ ಆದಷ್ಟು ಜಾಸ್ತಿ ಅದುಗಳ ಕಡೆಗೆ ರಿಸರ್ಚ್ ಮತ್ತು ಇನೋವೇಷನ್ ಬಗ್ಗೆ ನಾವು ಹೆಚ್ಚಿನ ಗಮನವನ್ನು ಕೊಟ್ವಿ. ಆ್ಯಂಡ್ ದೆನ್ ಫಿಸ್ಕಲ್ ಪಾಲಿಸಿ ಆಫ್ ದ ಫಾರಿನ್ ಗೌರ್ಮೆಂಟ್, ಯು ಶುಡ್ ಮೇಂಟೈನ್ ಮಿನಿಮಮ್ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ ಆಫ್ ಈಚ್ ಕಂಟ್ರಿ ಸೊ ದಟ್ ವೆನ್ ಎವರ್ ವಿ ಇಂಪೋರ್ಟ್ ಗೂಡ್ಸ್ ಫ್ರಮ್ ದೆಮ್ ವಿ ನೀಡ್ ಟು ಪೇ ದೆಮ್ ಇನ್ ದೇರ್ ಕರೆನ್ಸಿ ಓನ್ಲಿ. ಸೊ ದಟ್ ವಿ ನೀಡ್ ಮೇಂಟೈನ್ ಮಿನಿಮಮ್ ಫಾರಿನ್ exchange reserves and then the deregulation of industrialization and industrial sectors. Andre regulate martta idru, thumba regulate martta idru, hedrastta idru, aa system illa, aa vandu policy neevu adopt maadkondilla, aa vandu license neevu tagondilla, idondu ke eno on license certificate tagondilla anta namma janrige industry maadodikkinta adakke bekadanta documents na honskolode kashta aagta itto. So ee karanakke nammalli private sector anor industry maadode beda anta they stopped doing it. Adana hedarkond bittidru avaru maadode beda.
ಬೇಡ ಅಂತ ಹೇಳಿ ಸೊ ಅವಾಗ ಏನಾಯ್ತು ಡಿ ರಿಸರ್ವಿಂಗ್ ಆಫ್ ಆಲ್ ಗೂಡ್ಸ್ ಅಂದ್ರೆ ಸರ್ಕಾರ ತನ್ನ ಒಂದು ರಿಸರ್ವ್ ನಲ್ಲಿ ಕೆಲವು ಗೂಡ್ಸ್ ನ ಇಟ್ಕೊಂಡಿತ್ತು ಫಾರ್ ಎಕ್ಸಾಂಪಲ್ ರೈಲ್ವೆ ಟ್ರಾನ್ಸ್ಪೋರ್ಟ್ ಡಿಫೆನ್ಸ್ ಅಂಡ್ ಅಟಾಮಿಕ್ ಎನರ್ಜಿ ಗೂಡ್ಸ್ ಇಷ್ಟನ್ನ ಸರ್ಕಾರ ತನ್ನ ಕಂಟ್ರೋಲ್ ಅಲ್ಲಿ ಉಳಿಸ್ಕೊಂಡು ಬೇರೆ ಎಲ್ಲವನ್ನ ರಿಸರ್ವೇಷನ್ ತೆಗೆದು ಹಾಕಿ ಡಿ ರಿಸರ್ವ್ ಮಾಡಿತ್ತು ಯಾರು ಬೇಕಾದರೂ ಏನು ಪ್ರಾಡಕ್ಟ್ ಬೇಕಾದರೂ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಬಹುದು ಅಂಡ್ ದೇ ಕ್ಯಾನ್ ಅರ್ನ್ ಮನಿ ಥ್ರೂ ಮ್ಯಾನುಫ್ಯಾಕ್ಚರಿಂಗ್ ದ ಗೂಡ್ಸ್ ಎನಿ ಗೂಡ್ಸ್ ಈವನ್ ನೌ ಯು ನೋ ದಟ್ ಇಂಡಿಯನ್ ರೈಲ್ವೇಸ್ ಈಸ್ ಇನ್ ದ ಕಂಟ್ರೋಲ್ ಆಫ್ ದ ಸೆಂಟ್ರಲ್ ಗೌರ್ಮೆಂಟ್ ಓನ್ಲಿ ಸೊ ಇಂಡಿಯನ್ ರೈಲ್ವೇಸ್ ಡಿಫೆನ್ಸ್ ಮೆಕ್ಯಾನಿಸಮ್ ಅಂಡ್ ದ ಅಟಾಮಿಕ್ ಎನರ್ಜಿ ನೌ ಇಟ್ ಈಸ್ ಅರ್ಲಿಯರ್ ಪಾಸ್ಪೋರ್ಟ್ ಸಪ್ಲೈ ವಾಸ್ ಆಲ್ಸೋ ಬೀಯಿಂಗ್ ಡನ್ ಥ್ರೂ ಗೌರ್ಮೆಂಟ್ ಓನ್ಲಿ ಸೊ ನೌ ಇಟ್ ಈಸ್ ಆಲ್ಸೋ ಪ್ರೈವೇಟೈಸ್ ದಟ್ ದ ಪ್ರೈವೇಟ್ ಏಜೆನ್ಸೀಸ್ ಕ್ಯಾನ್ ಗೋ ಅಂಡ್ ಗೆಟ್ ದ ಪಾಸ್ಪೋರ್ಟ್ ವರ್ಕ್ ಡನ್ ಸೊ ಎಲ್ಲವನ್ನು ಸರ್ಕಾರ ಪ್ರೈವೇಟ್ನವರಿಗೆ ಕಮಿಷನ್ ಆಧಾರದ ಮೇಲೆ ಬಿಸ್ನೆಸ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತು ಹೀಗೆ ಮಾಡಿಕೊಟ್ಟಿದ್ದರಿಂದ ಸಾಕಷ್ಟು ಬೆನಿಫಿಟ್ಸ್ ಆಯಿತು ಇಂಡಿಯಾ ಸ್ಟಾರ್ಟೆಡ್ ಟು ಅರ್ನ್ ಇನ್ಕಮ್ ಥ್ರೂ ಆಲ್ ದೀಸ್ ಮೆಷರ್ಸ್ ಆ್ಯಂಡ್ ದೇರ್ ಫೋರ್ ವಿ ಅವರ್ ಎಕಾನಮಿ ಸ್ಟಾರ್ಟೆಡ್ ಗ್ರೋಯಿಂಗ್ ಸೊ ಇದರ ಜೊತೆಗೆ ನಾವು ಒಂದು ಲಿಬರಲೈಸ್ ಮಾಡಬೇಕಂದಾಗ ಫೈನಾನ್ಷಿಯಲ್ ಸಪ್ಲೈ ಜನರಿಗೆ ಬಿಸ್ನೆಸ್ ಮಾಡೋದಕ್ಕೆ ಲೋನ್ ಬೇಕಾಗಿತ್ತು ಸೊ ಟು ಗೆಟ್ ದ ಲೋನ್ಸ್ ಆಲ್ಸೋ ದ ಪಾಲಿಸೀಸ್ ಆ್ಯಂಡ್ ಪಾಲಿಸೀಸ್ ವರ್ ಫ್ರೇಮ್ಡ್ ಸೊ ದಟ್ ಪೀಪಲ್ ಕ್ಯಾನ್ ಅವೈಲ್ ದ ಲೋನ್ ಈಸಿಲಿ ಸೊ ಆಗ ನಾವು ಫೈನಾನ್ಷಿಯಲ್ ಸೆಕ್ಟರ್ ರಿಫಾರ್ಮ್ಸ್ ಬಗ್ಗೆ ಯೋಚನೆ ಮಾಡಬೇಕಾಯಿತು ಸೊ ದ ಫೈನಾನ್ಷಿಯಲ್ ಸೆಕ್ಟರ್ ರಿಫಾರ್ಮ್ಸ್ ಸೆಡ್ ಆಸ್ ದಟ್ ದ ಇಂಡಿಯಾ ಹ್ಯಾಸ್ ದ ಪೇರೆಂಟ್ ಬ್ಯಾಂಕ್ ದ ಪೇರೆಂಟ್ ಬ್ಯಾಂಕ್ ಆಫ್ ಇಂಡಿಯಾ ಈಸ್ RBI ದಟ್ ಈಸ್ ದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಆ್ಯಂಡ್ ಇಟ್ ಹ್ಯಾಡ್ ಗಿವನ್ ಲೋನ್ಸ್ ಟು ದ ಶೆಡ್ಯೂಲ್ಡ್ ಬ್ಯಾಂಕ್ಸ್ ಆ್ಯಂಡ್ ನಾನ್ ಶೆಡ್ಯೂಲ್ಡ್ ಬ್ಯಾಂಕ್ಸ್ ಟು ಎ ಸರ್ಟನ್ ಅಮೌಂಟ್ ಆ್ಯಂಡ್ ಇಟ್ ಸೆಡ್ ದ these banks and also the nationalized and commercial banks to lend loan to the people to a certain extent based on the project that the people are having with them to run an industry because government could not be able to fetch jobs for every graduate in India. So everybody should accept self-employment as their life and after that only many of the people accepted self-employment as their livelihood and today they are successful and now the second and third generation are earning from the same self-employment which the grandfather and the great-grandfather has established. So for this India, the financial sector in India was under the control of RBI only and now that is also regulated and the RBI has given freedom to the nationalized banks and commercial banks to lend loan to the public. RBI decides the amount of the money that the banks can keep with them as reserves and it fixes the interest rates also. So whatever the money that the private banks or the scheduled or nationalized banks collect from the RBI as loan amount will be kept under that some reserve cash reserve ratio like that from some 12% 15% were kept in the bank itself to meet the contingency reserves and left all the other amount that was kept by them should be paid should be returned to the public in the form of loans so that people can make use of it to run the agriculture as well as to run the industries so today you are having lots of small enterprises small scale industries people are busy with that and so that they did not start wait for the government jobs so therefore One of the major aims of the financial sector reforms is to reduce the role of RBI as a facilitator of financial sector so that the other commercial banks, private banks and other commercial and nationalized banks should take the responsibility of the RBI to lend loans. ಸರ್ಕಾರದಿಂದ ನಾವು ಸಾಲವನ್ನು ತಗೊಳ್ಬೇಕಂದ್ರೆ RBIನವರ ಮೂಲಕನೇ ತಗೊಳ್ಬೇಕು ಅನ್ನೋಂಥ ಒಂದು ಕಂಡೀಷನ್ ಇತ್ತು ಅದನ್ನು ಕಡಿಮೆ ಮಾಡಿ RBIನವರಿಂದ ಬೇರೆ ಬೇರೆ ಶೆಡ್ಯೂಲ್ಡ್ ಬ್ಯಾಂಕ್ನವರುಗಳಿಗೆ ಸಾಲವನ್ನು ಒದಗಿಸಿ ಅದರ ಮೂಲಕ ಪಬ್ಲಿಕ್ ಕೂಡ ಅಲ್ಲಿಂದ ಲೋನ್ ತಗೊಂಡು ಅವರು ಬಿಸ್ನೆಸ್ನ ನಡೆಸಬಹುದಾಗಿತ್ತು ಸೊ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಸಚ್ ಆಸ್ ಮರ್ಚೆಂಟ್ ಬ್ಯಾಂಕರ್ಸ್ ಮ್ಯೂಚುವಲ್ ಫಂಡ್ಸ್ ಆ್ಯಂಡ್ ಪೆನ್ಷನ್ ಫಂಡ್ಸ್ ಆರ್ ನಾವು ಅಲೋಡ್ ಟು ಇನ್ವೆಸ್ಟ್ ಇನ್ ಇಂಡಿಯನ್ ಫೈನಾನ್ಷಿಯಲ್ ಮಾರ್ಕೆಟ್ಸ್ ಈಗ ನಮ್ಮಲ್ಲಿ ಶುರು ಆಗಿದ್ದು ಶೇರ್ ಮಾರ್ಕೆಟ್ ಅನ್ನೋ ಬೂಮ್ ಸೊ ನೀವು ಮುಂಬೈನಲ್ಲಿ ದಲಾಲ್ ಸ್ಟ್ರೀಟ್ ಅಂತ ಕೇಳಿರಬಹುದು ಸೊ ದಟ್ ದಲಾಲ್ ಸ್ಟ್ರೀಟ್ ಈಸ್ ನೋನ್ ಫಾರ್ ಶೇರ್ ಆಕ್ಟಿವಿಟೀಸ್ ಟುಡೇ ಎವ್ರಿ ಅದರ್ ಫಾರಿನ್ ಕಂಪನಿ ಈಸ್ ವಿಲ್ಲಿಂಗ್ ಟು ಇನ್ವೆಸ್ಟ್ ಇನ್ ಇಂಡಿಯಾ ಆ್ಯಂಡ್ ದೇ ಆರ್ ಎಸ್ಟಾಬ್ಲಿಷಿಂಗ್ ಮಲ್ಟಿನ್ಯಾಷನಲ್ ಕಂಪನೀಸ್ ಇನ್ ಇಂಡಿಯಾ
and people are taking the shares of them. People are buying the shares of them. So in the share market, lots of foreign investors are operating and lots of money is being exchanged within an hour in the Dalal Street. So idad mele sarkara ಒಂದು ಟ್ಯಾಕ್ಸೇಷನ್ ಬಗ್ಗೆ ರಿಫಾರ್ಮ್ಸ್ ತರಬೇಕು, ಅದರಿಂದ ನಮಗೆ ಸ್ವಲ್ಪ ಸಹಾಯ ಆಗುತ್ತೆ. ಜನರಿಗೆ ನಾವು ಟ್ಯಾಕ್ಸೇಷನ್ನ ಕಲೆಕ್ಟ್ ಮಾಡೋ ವಿಚಾರದ ಬಗ್ಗೆ ಅವೇರ್ನೆಸ್ ಕೊಟ್ಟು ಪ್ರತಿಯೊಬ್ಬ ಬಿಸ್ನೆಸ್ ಮನ್ ಕೂಡ ಟ್ಯಾಕ್ಸ್ ಪೇಯರ್ ಆಗಿರಬೇಕು, ಅವರು ಅದರದ್ದು ಅಫಿಷಿಯಲ್ ಲೈಸೆನ್ಸ್ ಪಡ್ಕೊಂಡಿರಬೇಕು ಅಂತ ಸರ್ಕಾರ ಎಲ್ರಿಗೂ ತಿಳಿಸ್ತು. ಆನ್ ದ ಬೇಸಿಸ್ ಆಫ್ ದಟ್ ಟ್ಯಾಕ್ಸ್ ರಿಫಾರ್ಮ್ಸ್ ವರ್ ಇಂಟ್ರೊಡ್ಯೂಸ್ಡ್. So tax is found earlier in Karnataka. We had the KST as well as for interstate trading. We had to pay the CST, Central Sales Tax. So within the Karnataka, if we were selling the goods, we had to pay KST. And outside the Karnataka and within the country, if we are selling our goods, we had to pay CST. So adanna iga now 2017 30th June. Late night at 12 o'clock, we brought a greatest tax reform in the history of Indian taxation, that is introduction of GST, Goods and Services Tax, common type of tax around the country. ಏಕರೂಪ ತೆರಿಗೆ ಅಂತ ಹೇಳ್ತಾರೆ. Around the country ನಾವು ಒಂದೇ ರೀತಿಯಾದಂಥ ಟ್ಯಾಕ್ಸ್ ಹಣವನ್ನು ನಾವು ಕಟ್ಟಬೇಕಾಗಿದೆ. ಆ ರೀತಿಯಾದಂಥ ಒಂದು ರಿಫಾರ್ಮ್ಸ್ನ ಅವರು ಇಂಟ್ರೊಡ್ಯೂಸ್ ಮಾಡಿದರು. ಇದರಲ್ಲಿ ವಿ ಹ್ಯಾಡ್ ಟು paid two types of taxes earlier, direct tax, income tax is a direct tax, and the indirect tax, the corporation tax, adanna naavu kodbekagiddu indirect tax. Ee ella taxation nalli iddantha ella ondu gondalagalu athwa confusions na naavu adanna eradicate madodukoskara today India has the common type of taxation system called as foreign exchange, called as the goods and services taxation. ಇದಾದಮೇಲೆ ಟ್ರೇಡ್ ಆ್ಯಂಡ್ ಇನ್ವೆಸ್ಟ್ಮೆಂಟ್ ರಿಫಾರ್ಮ್ಸ್. ಲಾಟ್ಸ್ ಆಫ್ ಇಂಡಿಯನ್ ಪೀಪಲ್ ವರ್ ಎನ್ಕರೇಜ್ಡ್, ಮೋಟಿವೇಟೆಡ್ ಟು ಗೋ ಆ್ಯಂಡ್ ಇನ್ವೆಸ್ಟ್ ಇನ್ ದ ಅದರ್ ಕಂಟ್ರೀಸ್ ಆಲ್ಸೋ. ಆ್ಯಂಡ್ ಟುಡೇ ವಿ ಹ್ಯಾವ್ ಲಾಟ್ಸ್ ಆಫ್ ಇಂಡಿಯನ್ ಪೀಪಲ್ ಆಪರೇಟಿಂಗ್ ದೇರ್ ಬಿಸ್ನೆಸ್ಸಸ್ ಇನ್ ಅದರ್ ಕಂಟ್ರೀಸ್ ಆಲ್ಸೋ, ಆ್ಯಂಡ್ ಲಾಟ್ಸ್ ಆಫ್ ಫಾರಿನ್ ಕಂಟ್ರಿ ಪೀಪಲ್ ಹೂ ಆರ್ ಆಪರೇಟಿಂಗ್ ಇನ್ ಇಂಡಿಯಾ ಆ್ಯಸ್ ದೇರ್ ಬಿಸ್ನೆಸ್. ಸೊ ಇದಕ್ಕೆ ಕಾರಣ ಆಗಿದ್ದು ನಾವು ಸಾಕಷ್ಟು ಒಂದು ನಮ್ಮಲ್ಲಿ ಈ ಬಿಸ್ನೆಸ್ ಪ್ರಾಸೆಸ್ ಔಟ್ಸೋರ್ಸಿಂಗ್ ಅನ್ನೋ ಒಂದು ಮೆಥಡ್ನ ಒಂದು ಪಾಲಿಸಿಯನ್ನು ಅಕ್ಸೆಪ್ಟ್ ಮಾಡಿಕೊಂಡಿದ್ದಕ್ಕೆ. ಟುಡೇ ಲಾಟ್ಸ್ ಆಫ್ ಮಲ್ಟಿನ್ಯಾಷನಲ್ ಕಂಪನೀಸ್ ಆರ್ ವರ್ಕಿಂಗ್ ಇನ್ ಇಂಡಿಯಾ ಅಂಡರ್ ದ ನೇಮ್ ಆಫ್ ಬಿ ಪಿ ಒ, ಆ್ಯಂಡ್ ಕಾಮನ್ಲಿ ದೇ ಆರ್ ಕಾಲ್ಡ್ ಆ್ಯಸ್ ಕಾಲ್ ಸೆಂಟರ್ಸ್. ಪೀಪಲ್, ಲಾಟ್ಸ್ ಆಫ್ ಪ್ರೈವೇಟ್ ಬ್ಯಾಂಕ್ಸ್ ಹ್ಯಾವ್ ಎಕ್ಸಿಸ್ಟೆಡ್ ಆ್ಯಂಡ್ ಲಾಟ್ಸ್ ಆಫ್ ಪ್ರೈವೇಟ್ ಕಂಪನೀಸ್ ಹ್ಯಾವ್ ಇಮರ್ಜ್ಡ್. ಆ್ಯಂಡ್ ಟುಡೇ ಇಂಡಿಯಾ ಈಸ್ ಕಾಂಟ್ರಿಬ್ಯೂಟಿಂಗ್ ಎ ಲಾಟ್ಸ್ ಟು ದ ಇಂಟರ್ನ್ಯಾಷನಲ್ ಇನ್ಫಾರ್ಮೇಷನ್ ಟೆಕ್ನಾಲಜಿ ಸೆಕ್ಟರ್. ಟುಡೇ ಅವರ್ ರೆವಿನ್ಯೂಸ್ ಇನ್ ಆಲ್ಮೋಸ್ಟ್ ಆಲ್ ದ ಮೆಟ್ರೋ ಸಿಟೀಸ್ ಆರ್ ಬೀಯಿಂಗ್ ಜನರೇಟೆಡ್ ಥ್ರೂ ದೀಸ್ ಇಂಟರ್ನ್ಯಾಷನಲ್ ಬಿ ಪಿ ಓಸ್, ದಟ್ ಈಸ್ ದ ಬಿಸ್ನೆಸ್ ಪ್ರಾಸೆಸ್ ಔಟ್ಸೋರ್ಸಿಂಗ್. ಸೊ ಈ ಇಂಪಾರ್ಟೆಂಟ್ ಲೈಸೆನ್ಸಿಂಗ್ ಮೇಲೆ ಇದ್ದಂಥ ರೆಸ್ಟ್ರಿಕ್ಷನ್ಸನ್ನು ಕೂಡ ಇಂಡಿಯಾ ರಿಮೂವ್ ಮಾಡಿತ್ತು. ಹಾಗಾಗಿ ನಾವು ಇಂಪೋರ್ಟ್ ಮಾಡ್ಕೊಳ್ಳೋದಕ್ಕೂ ನಮಗೆ ಯಾವುದೇ ಒಂದು ಅಡೆತಡೆ ಇರಲಿಲ್ಲ. ಲೈಕ್ ದಟ್ ಓನ್ಲಿ ಎಕ್ಸ್ಪೋರ್ಟ್ ಲೈಸೆನ್ಸಿಂಗ್, ಅದು ಕೂಡ ನಾವು ಬ್ಯಾರಿಕೇಡ್ ರಿಮೂವ್ ಮಾಡಿದ್ವಿ. ಟುಡೇ ಇಂಡಿಯನ್ ಸ್ಪೈಸಸ್, ಮೇ ಬಿ ಇಂಡಿಯನ್ ಫುಡ್ ಪ್ರಾಡಕ್ಟ್ಸ್, ಆಲ್ಮೋಸ್ಟ್ ಆಲ್ ದ ಇಂಡಿಯನ್ ಪ್ರಾಡಕ್ಟ್ಸ್ ಆಫ್ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಆರ್ ಬೀಯಿಂಗ್ ಎಕ್ಸ್ಪೋರ್ಟೆಡ್ ಟು ದ ಅದರ್ ಕಂಟ್ರೀಸ್ ಆಲ್ಸೋ. ಆ್ಯಂಡ್ ನಮ್ಮಲ್ಲಿ ಮಾಲ್ ಕಲ್ಚರ್ ಇರಲಿಲ್ಲ. ಅರ್ಲಿಯರ್ ವಿ ಡಿಡ್ ನಾಟ್ ಹ್ಯಾವ್ ದ ಚೈನ್ ಲಿಂಕ್ ಆಫ್ ದೀಸ್ ಮಾಲ್ ಸಿಸ್ಟಮ್. ಆ ಒಂದು ಸಿಸ್ಟಮ್ನ ನಮಗೆ ಇಂಟ್ರೊಡ್ಯೂಸ್ ಮಾಡಿ ಟುಡೇ ವಿ ಹ್ಯಾವ್ ಎವ್ರಿವೇರ್ ದ ಬಿಗ್ ಬಜಾರ್, ದ ಬಿಗ್ಗೆಸ್ಟ್ ಚೈನ್ ಲಿಂಕ್ ಮಾರ್ಕೆಟ್. ಸೊ ಇಟ್ ಈಸ್ ದೇರ್ ಎವ್ರಿವೇರ್. ಸೊ ಆ ಒಂದು ಮಾಲ್ ಕಲ್ಚರ್ ಅನ್ನೋದು ಇಂಟ್ರೊಡ್ಯೂಸ್ ಆಗಿದ್ದರಿಂದ ವಿ ಆರ್ ಗೆಟಿಂಗ್ ಎವ್ರಿಥಿಂಗ್, ವಾಟ್ ಎವರ್ ವಿ ವಾಂಟ್ ಫಾರ್ ಎ ಹೌಸ್ ಹೋಲ್ಡ್ ಈಸ್ ಬೀಯಿಂಗ್ ಅವೈಲಬಲ್ ಅಂಡರ್ ಸಿಂಗಲ್ ರೂಫ್ ವಿತ್ ಎ ಹ್ಯೂಜ್ ಇನ್ವೆಸ್ಟ್ಮೆಂಟ್. ಆ್ಯಂಡ್ ದೇ ಆರ್ ಆಫರಿಂಗ್ ಅಸ್ ದ ದಿಸ್ ಡಿಸ್ಕೌಂಟ್ಸ್ ಆಲ್ಸೋ, ಆ್ಯಂಡ್ ವಿ ಕ್ಯಾನ್ ಅವೈಲ್ ದ ಬೆನಿಫಿಟ್ಸ್ ಆಫ್ ದ ಬೈ ಗೋಯಿಂಗ್ ಫಾರ್ ರಿಪೀಟೆಡ್ ಆರ್ಡರ್ಸ್. ಸೊ ಹಾಗಾಗಿ ಈ ಒಂದು ನಮ್ಮ ಲಿಬರಲೈಸೇಷನ್ ಮಾಡಿದ್ದರಿಂದ ತುಂಬ ಈಗ ವಾಲ್ಮಾರ್ಟ್ ಅನ್ನೋದು ಪ್ರಪಂಚದ ಬಿಗ್ಗೆಸ್ಟ್ ಚೈನ್ ಲಿಂಕ್ ಮಾರ್ಕೆಟ್. ಸೊ ಅವರು ಇಂಡಿಯಾದಲ್ಲಿ ಎಂಟರ್ ಆದರು ವಿತ್ ಎ ಜಾಯಿಂಟ್ ವೆಂಚರ್ ವಿತ್ ಭಾರತಿ ಟೆಲಿಕಾಮ್. ವಿ ಹ್ಯಾವ್ ದ ಲಾಟ್ಸ್ ಆಫ್ ಚೈನ್ ಲಿಂಕ್ ಮಾರ್ಕೆಟ್ಸ್ ಇನ್ ಈವನ್ ಟುಡೇ ದ ಅಂಬಾನೀಸ್ ಹ್ಯಾವ್ ಎಂಟರ್ಡ್ ದ ರಿಲಯನ್ಸ್ ಮಾರ್ಕೆಟ್ ದ ಇಂಟ್ರೊಡ್ಯೂಸ್ಡ್ ಇನ್ ಟುಡೇ ಆಲ್ ದ ಲೋಕಲ್ ಮನಿ ದಟ್ ವಾಸ್ ಗೋಯಿಂಗ್ ಟು ದ ಇಂಡಿಯನ್ ಮನಿ ದಟ್ ವಾಸ್ ಗೋಯಿಂಗ್ ಟು ದ ಫಾರಿನ್ ಕಂಟ್ರೀಸ್ ಆರ್ ನಾವು ಗೋಯಿಂಗ್ ಟು ದ ಇಂಡಿಯನ್ ಪರ್ಸನ್ ಓನ್ಲಿ, ಸೊ ದಟ್ ಹಿ ಕ್ಯಾನ್ ಇನ್ವೆಸ್ಟ್ ಇಟ್ ಆನ್ ದ ಡೆವಲಪ್ಮೆಂಟಲ್ ಪ್ರಾಜೆಕ್ಟ್ಸ್. ಟುಡೇ ಅಂಬಾನೀಸ್ ಆರ್ ಫೈನಾನ್ಸಿಂಗ್, ವಿಪ್ರೋ ಈಸ್ ಫೈನಾನ್ಸಿಂಗ್ ದ ಗೌರ್ಮೆಂಟ್ ಫಾರ್ ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್ ಆ್ಯಂಡ್ ದ ಇನ್ಫ್ರಾಸ್ಟ್ರಕ್ಚರ್ ದಟ್ ಈಸ್ ಬೀಯಿಂಗ್ ಪ್ರೊವೈಡೆಡ್ ಬೈ ಅವರ್ ದಿ ಪ್ರೆಸೆಂಟ್ ಗೌರ್ಮೆಂಟ್ ಈಸ್ ವೆರಿ ಆಸಮ್. ಎವ್ರಿವೇರ್ ವಿ
we are improving the development of the technologically upgraded roads and communication, transportation and communication system. So after this, we'll go to the topic of privatization. Privatize. Today you can see privatized sector everywhere. Communication nammalli transport mate communication privatize agirlilla, government control alle itto. KSRTC is a undertaking, public sector undertaking, and namakke transportation ella duddu sarkarakke serbekittu, jana government bus nalle odadbekittu. Adre iga aa paristhiti illa. Today everybody is using their own private transportations, and today lots of transportation agencies are working, like Jabbar Travels, SRS Travels, Om Prakash Travels, Sharma Travels. Lots of travels are being operating, and they are meeting the needs of the transportation of our country. And likewise, communication. As I said earlier, we had only ITI, Indian Telephone Industries, with a dial phone manufacturing unit, and in Bangalore also it was there. And after that, in Mumbai, Maharashtra introduced MTNL, Mahanagar Telephone Nigam Limited. So ಅದರ ಮೂಲಕ ಅವರು ಮುಂಬೈ ನಗರದ ಒಂದು ಟೆಲಿಫೋನ್ ಕಮ್ಯುನಿಕೇಷನ್ ಒಂದು ಕಾಂಟ್ಯಾಕ್ಟ್ ಮತ್ತು ಆ ಒಂದು ಯು ಜಿ ಅಂಡರ್ಗ್ರೌಂಡ್ ಕೇಬಲ್ ನೆಟ್ವರ್ಕ್ನ ಅವರು ಇಂಪ್ರೂವ್ ಮಾಡಿಕೊಂಡು ಮುಂಬೈನ ಟೆಲಿಫೋನ್ ನೀಡ್ಸ್ನ ಅವರು ಡಿಮಾಂಡ್ ಅದನ್ನು ಮೀಟ್ ಮಾಡ್ತಾಯಿದ್ರು. ಸೊ ಆಫ್ಟರ್ ದಟ್ ನಾವು ವಿ ಹ್ಯಾವ್ ದ ಪ್ರೈವೇಟ್ ಏರ್ಟೆಲ್, ವೋಡಾಫೋನ್, ಹಚ್, ಅದು ಇದು, BSNL ಎಲ್ಲವೂ ಬಂದು ನಮ್ಮಲ್ಲಿ ಈಗ ಸಾಕಷ್ಟು ಕಮ್ಯುನಿಕೇಷನ್ ಸಿಸ್ಟಮ್ ಇಂಪ್ರೂವ್ ಆಗಿದೆ. ಆ್ಯಂಡ್ ಯು ನೋ, ಟ್ರಾನ್ಸ್ಪೋರ್ಟೇಷನ್ ಈಸ್ ದ ನರ್ವಸ್ ಸಿಸ್ಟಮ್ ಆಫ್ ದ ಎಕಾನಮಿ ಆಫ್ ಎ ಕಂಟ್ರಿ, ಆ್ಯಂಡ್ ಕಮ್ಯುನಿಕೇಷನ್ ಈಸ್ ದ ಬ್ರೈನ್ ಆಫ್ ದ ಎಕಾನಮಿ ಆಫ್ ಎನಿ ಕಂಟ್ರಿ. ಸೊ ಇಫ್ ದ ನರ್ವಸ್ ಸಿಸ್ಟಮ್ ಆ್ಯಂಡ್ ದ ಬ್ರೈನ್, ಇಫ್ ದೇ ಆರ್ ಟುಗೆದರ್ ಆ್ಯಂಡ್ ಇಫ್ ದೇ ವರ್ಕ್ ಟುಗೆದರ್ ಹಾರ್ಮೋನಿಯಸ್ಲಿ, ಅವರ್ ಎಕಾನಮಿ ಸಿಸ್ಟಮ್, ಎಕನಾಮಿಕ್ ಸಿಸ್ಟಮ್ ಈಸ್ ಗೋಯಿಂಗ್ ಟು change drastically, and it is finding lots of improvement recently. So therefore, we had to create a kind of awareness in the people that today lots of options are there for people to earn money by sitting at home itself. This we call as privatization. So government did not give railways into private sector, did not give defense into private sector, and did not give the atomic energy production goods into private sector. Otherwise ಎಲ್ಲವೂ ಪ್ರೈವೇಟೈಸ್ ಆಗಿದೆ. ಎವ್ರಿ ಇಂಡಿವಿಜುವಲ್, ಮೇ ಬಿ ಹೀ ಈಸ್ ಎ ಲೋಕಲ್ ಇಂಡಿಯನ್ ಆರ್ ಎ ಫಾರಿನ್ ಪರ್ಸನ್, ಈಸ್ ಕೇಪಬಲ್ ಆಫ್ ಇನ್ವೆಸ್ಟಿಂಗ್ ಇನ್ ಇಂಡಿಯಾ ಆ್ಯಂಡ್ ಎಸ್ಟಾಬ್ಲಿಷಿಂಗ್ ಹಿಸ್ ಓನ್ ಆರ್ ಹರ್ ಓನ್ ಇಂಡಸ್ಟ್ರೀಸ್. ಸೊ ಪ್ರೈವೇಟೈಸ್ ಮಾಡಿದ ನಂತರ ನಮ್ಮಲ್ಲಿ ತುಂಬ ಒಂದು ಡ್ರಾಸ್ಟಿಕ್ ಇಂಪ್ರೂವ್ಮೆಂಟ್ ಆಯಿತು. ಗೌರ್ಮೆಂಟ್ ವಿತ್ ಡ್ರ್ಯೂ ಇಟ್ಸ್ ಇನ್ವೆಸ್ಟ್ಮೆಂಟ್ ಇನ್ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್. ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಅಲ್ಲಿ ಆ್ಯಸ್ ಯು ಆಲ್ ನೋ 51% ಆಫ್ ದ ಶೇರ್ಸ್ ವರ್ ಹೆಲ್ಡ್ ಬೈ ಗೌರ್ಮೆಂಟ್. ಗೌರ್ಮೆಂಟ್ ವಿತ್ ಡ್ರ್ಯೂ ದಟ್ ಆ 51% ಕೂಡ ಈಗ ಪಬ್ಲಿಕ್ಗೆ ಶೇರ್ ಅಥವಾ ಡಿಬೆಂಚರ್ಸ್ ಪರ್ಚೇಸ್ ಮಾಡೋದ್ರ ಮೂಲಕ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಅದಲ್ಲದೇ ಬೈ ಔಟ್ ರೈಟ್ ಸೇಲ್ ಆಫ್ ಪಬ್ಲಿಕ್ ಸೆಕ್ಟರ್ ಕಂಪನೀಸ್, ಇನ್ನೊಂದು ಅದು ಪಬ್ಲಿಕ್ ಸೆಕ್ಟರ್ ಕಂಪನಿಗಳನ್ನೇ ಸೇಲ್ ಮಾಡಿಬಿಡ್ತಾ ಇದೆ ಪ್ರೈವೇಟ್ನವರಿಗೆ. ಪ್ರೈವೇಟ್ನವರು ಅದು ತೊಗೊಳ್ತಾ ಇದ್ದಾರೆ. ಈಗ ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ KSRTC ಇಸ್ ಎ PSU, ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್. KSFC, KSIC, ಕರ್ನಾಟಕ ಸಿಲ್ಕ್ ಇಂಡಸ್ಟ್ರೀಸ್ ಕಾರ್ಪೊರೇಷನ್, ಮಾನಂದವಾಡಿ ರೋಡಲ್ಲಿದೆ. ಸೊ ಈ Kಯಿಂದ ಸ್ಟಾರ್ಟ್ ಆಗೋದೆಲ್ಲ ಅಂಡರ್ಟೇಕಿಂಗ್. ಆ ರೀತಿ ತುಂಬ ನಿಗಮ ಕಾರ್ಪೊರೇಷನ್ಗಳಿದ್ವು. ಸೊ ಮೋಸ್ಟ್ ಆಫ್ ದೇ ವರ್ ಸೋಲ್ಡ್ ಟು ಪ್ರೈವೇಟ್ ಪೀಪಲ್ ಆ್ಯಂಡ್ ದೇ ಆರ್ ಬೀಯಿಂಗ್ ಅಂಡರ್ ದ ಕಂಟ್ರೋಲ್. ಮೆನಿ ಆಫ್ ಗೌರ್ಮೆಂಟ್ ಓನ್ಡ್ ಶುಗರ್ ಫ್ಯಾಕ್ಟರೀಸ್ ಆರ್ ಬೀಯಿಂಗ್ ಪ್ರೈವೇಟೈಸ್ಡ್ ಆ್ಯಂಡ್ ದ ಪ್ರೈವೇಟ್ ಪೀಪಲ್ ಆರ್ ರನ್ನಿಂಗ್ ದ ಶುಗರ್ ಫ್ಯಾಕ್ಟರೀಸ್ ಸಕ್ಸಸ್ಫುಲಿ ದೆನ್ ದ ಗೌರ್ಮೆಂಟ್. ಸೊ ಲಾಟ್ಸ್ ಆಫ್ ದ ಇಂಡಸ್ಟ್ರೀಸ್ ಅಟ್ ಬೆಳಗೊಳ, ವಿ ಹ್ಯಾವ್ ದ ಪೇಪರ್ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರೀಸ್, ಮಂಡ್ಯ ಪೇಪರ್ ಮಿಲ್ಸ್. ಸೊ ದಟ್ ಆಲ್ಸೋ ಈಸ್ ನೌ ಬೀಯಿಂಗ್ ಪ್ರೈವೇಟೈಸ್ಡ್. ಲೈಕ್ ದಟ್ ಆಲ್ಮೋಸ್ಟ್ ಆಲ್ ದ ಇಂಡಸ್ಟ್ರೀಸ್ ವರ್ ಪ್ರೈವೇಟೈಸ್ಡ್ ಆ್ಯಂಡ್ ವರ್ ಗಿವನ್ ಟು ದ ಹ್ಯಾಂಡ್ಸ್ ಆಫ್ ದ ಪ್ರೈವೇಟ್ ಪೀಪಲ್. ಆ್ಯಂಡ್ ಥ್ರೂ ದಿಸ್ ಡಿಸ್ಇನ್ವೆಸ್ಟ್ಮೆಂಟ್ ಸ್ಕೀಮ್, ಅಂದರೆ 51% ಆಫ್ ದ ಶೇರ್ ಗೌರ್ಮೆಂಟ್ ವಿಚ್ ವಾಸ್ ಹ್ಯಾವಿಂಗ್ ವಿತ್ ದ ಇಂಡಸ್ಟ್ರೀಸ್ ಇನ್ ದ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಹ್ಯಾಸ್ ಬೀನ್ ಗಿವನ್ ಟು ದ ಪ್ರೈವೇಟ್ ಸೆಕ್ಟರ್, ಆ್ಯಂಡ್ ದಿಸ್ ವಿ ಕಾಲ್ ಇಟ್ ಆಸ್ ಡಿಸ್ಇನ್ವೆಸ್ಟ್ಮೆಂಟ್ ಫ್ರಮ್ ದ ಪಾಯಿಂಟ್ ಆಫ್ ವ್ಯೂ ಆಫ್ ಗೌರ್ಮೆಂಟ್. ಸೊ ಪ್ರೈವೇಟ್ ಸೆಕ್ಟರ್ ಪೀಪಲ್ ಹ್ಯಾಸ್ ಸ್ಟಾರ್ಟೆಡ್ ಇನ್ವೆಸ್ಟಿಂಗ್ ಆನ್ ದೆಮ್ ಆ್ಯಂಡ್ ದೇ ಆರ್ ಮೇಕಿಂಗ್ ಲಾಟ್ಸ್ ಆಫ್ ಪ್ರಾಫಿಟ್ಸ್ ಆಲ್ಸೋ. ಸೊ ಹಾಗಾಗಿ ಸರ್ಕಾರ ತನ್ನಲ್ಲಿ ಯಾವುದೆಲ್ಲದರ ಕಡೆಗೆ ಗಮನ ಇತ್ತು, ಯಾವುದೆಲ್ಲದರ ಕಡೆಗೆ ತುಂಬ ಅದು ಕಂಟ್ರೋಲ್ನ ಇಟ್ಕೊಂಡಿತ್ತು, ಇಟ್ ಹ್ಯಾಸ್ ರಿಲೀಸ್ಡ್ ಎವ್ರಿಥಿಂಗ್, ಆಲ್ ಟ್ರೇಡ್ ಬ್ಯಾರಿಯರ್ಸ್ ಆ್ಯಂಡ್ ರಿಸ್ಟ್ರಿಕ್ಷನ್ಸ್ ಆ್ಯಂಡ್ ಆಲ್ ಕಂಟ್ರೋಲ್ಸ್. ಸೊ ದೇರ್ ಫೋರ್ ಟುಡೇ ಪ್ರೈವೇಟ್ ಸೆಕ್ಟರ್ ಈಸ್ ಎಸ್ಟಾಬ್ಲಿಷಿಂಗ್ ವೆರಿ ವೆಲ್ ಆ್ಯಂಡ್ ಇಟ್ ಈಸ್ ಡೂಯಿಂಗ್ ವೆರಿ ವೆಲ್. ಸೊ ಇದ್ರ ಜೊತೆಗೆ ನಮ್ಮಲ್ಲಿ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್. ಸೊ
ಫಾರಿನ್ ಡೈರೆಕ್ಟ್ ಇನ್ವೆಸ್ಟರ್ಸ್ನು ಕೂಡ FDIs ಕೂಡ ನಾವು ಅಟ್ರಾಕ್ಟ್ ಮಾಡಿದ್ವಿ. ಗ್ಲೋಬಲ್ ಆಗಿ ನಾವು ಅವರಿಗೆ ಡಿಸ್ಕೌಂಟ್ ಕೊಟ್ವಿ. ಫಾರ್ ಎ ಲೋಕಲ್ ಇಂಡಿಯನ್, ಇಫ್ ಹಿ ಇನ್ವೆಸ್ಟ್ ಇನ್ ಎನ್ ಇಂಡಿಯನ್ ಕಂಪನಿ, ಇಂಟ್ರೆಸ್ಟ್ ವಾಸ್ ಪೇಯ್ಡ್ ಸಮ್ ಫಾರ್ 7-8%. ಇಫ್ ಎನ್ NRI ನಾನ್ ರೆಸಿಡೆಂಟ್ ಇಂಡಿಯನ್ ಆರ್ ಎ ಫಾರಿನರ್ ವಿಶಸ್ ಟು ಇನ್ವೆಸ್ಟ್ ಇನ್ ಇಂಡಿಯನ್ ಕಂಪನಿ, ದ ಇಂಟ್ರೆಸ್ಟ್ ಪೇಯ್ಡ್ ಟು ದ ಅಮೌಂಟ್ ದಟ್ ದ ಹ್ಯಾವ್ ಇನ್ವೆಸ್ಟೆಡ್ ಇನ್ ಇಂಡಿಯನ್ ಕಂಪನಿ, ದ ಇಂಟ್ರೆಸ್ಟ್ ಪೇಯ್ಡ್ ಬೈ ಅವರ್ ಗೌರ್ಮೆಂಟ್ ವಾಸ್ ಮೋರ್ ದ್ಯಾನ್ 10%. ಸೊ ಹಾಗಾಗಿ ಅವರಿಗೆ ಅದೆಲ್ಲ ಅಟ್ರಾಕ್ಷನ್ಸ್ ಕೊಟ್ವಿ. ಮತ್ತು ಸಾಕಷ್ಟು ನಾವು ಈ ಒಂದು ಸ್ಟೀಲ್ ಇಂಡಸ್ಟ್ರೀಸ್ ಇರ್ಬೋದು ಅಥವಾ ಪ್ರೈವೇಟ್ ಸೆಕ್ಟರ್ ಇಂಡಸ್ಟ್ರೀಸ್ ಇದ್ವು, ಅದನ್ನು ನಾವು ನವರತ್ನ ಅಂತ ಕರೆದ್ವಿ. ಸೊ 9 gems. ಸೊ ಟುಗೆದರ್ ದೇ ಆರ್ ಆಲ್ ವರ್ಕಿಂಗ್ ಆ್ಯಂಡ್ ಟುಡೇ ಆಲ್ಮೋಸ್ಟ್ ಎವ್ರಿ ಪ್ರೈವೇಟ್ ಸೆಕ್ಟರ್ ಇನ್ ಇಂಡಿಯಾ ಈಸ್ ಕಾಂಟ್ರಿಬ್ಯೂಟಿಂಗ್ ಮೇಜರ್ಲಿ ಟು ದ ಗೌರ್ಮೆಂಟ್ಸ್ GDP. ಸೊ ನಾವು ಸರ್ಕಾರವನ್ನೇ ನಂಬಿಕೊಂಡು ನಾವು ಎಕನಾಮಿಕ್ ರಿಫಾರ್ಮ್ಸ್ನ ಪಾಲಿಸೀಸ್ನ ನಾವು 1991 ಇಂಟ್ರೊಡ್ಯೂಸೇ ಮಾಡಿರಲಿಲ್ಲ ಅಂದರೆ ಟುಡೇ ಆಲ್ಸೋ ನಾವು GDPಯಲ್ಲಿ ವಿ ವರ್ ಲ್ಯಾಗಿಂಗ್ ಬಿಹೈಂಡ್ ಆ್ಯಂಡ್ ಚೈನಾ ಈಸ್ ಗ್ಯಾಲಪಿಂಗ್ ಲೈಕ್ ಎ ಹಾರ್ಸ್ ಆ್ಯಂಡ್ ಅದರ್ ಕಂಟ್ರೀಸ್ ಆರ್ ಡೂಯಿಂಗ್ ವೆಲ್. ಆಗ ನಾವು ಈ ರೀತಿಯಾಗಿ ಗ್ಲೋಬಲೈಸೇಷನ್ಗೆ ಅಥವಾ ಲಿಬರಲೈಸೇಷನ್ ಪ್ರೈವೇಟೈಸೇಷನ್ ಆಗಿ ನಾವು ಓಪನ್ ಅಪ್ ಆಗಿ ನಮ್ಮ ಟ್ರೇಡ್ ಬ್ಯಾರಿಯರ್ಸ್ನ ಕಂಟ್ರೋಲ್ ಮಾಡಿರಲಿಲ್ಲ ಅಂದರೆ ನಮ್ಮ ಬಿಸ್ನೆಸ್ ಕೂಡ ಈಗಲೂ ಕೂಡ ಅಷ್ಟು ಚೆನ್ನಾಗಿ ನಡೀತಾ ಇರಲಿಲ್ಲ. ಸೊ ನಾವು ವಿಲ್ ಮೂವ್ ಟುವರ್ಡ್ಸ್ ಥರ್ಡ್ ಟಾಪಿಕ್, ದಟ್ ಈಸ್ ಗ್ಲೋಬಲೈಸೇಷನ್. ವಿ ಹ್ಯಾವ್ ಲಿಬರಲೈಸೇಷನ್, ಪ್ರೈವೇಟೈಸೇಷನ್ ಆ್ಯಂಡ್ ಗ್ಲೋಬಲೈಸೇಷನ್. ದಟ್ ಈಸ್ ಗ್ಲೋಬಲ್ ಹಬ್ ವಿ ಕಾಲ್ ಟುಡೇ. ಇಡೀ ಪ್ರಪಂಚ, ವಿಶ್ವವೇ ಒಂದು ಸಣ್ಣ ಹಳ್ಳಿಯಾಗಿ ಮಾರ್ಪಾಡಾಗಿದೆ. ಎಲ್ಲರಿಗೂ ಆಕ್ಸೆಸಿಬಿಲಿಟಿ ಇದೆ ವೇರ್ ಎವರ್ ಯು ಆರ್ ಟುಡೇ, ಥ್ರೂ ಇಂಟರ್ನೆಟ್ ಆ್ಯಂಡ್ ಥ್ರೂ ದ ಸ್ಯಾಟಲೈಟ್ ಚಾನೆಲ್ಸ್. ಯು ಆರ್ ಬೀಯಿಂಗ್ ಕನೆಕ್ಟೆಡ್ ವಿತ್ ಎವ್ರಿ ಅದರ್ ಪರ್ಸನ್ ಆನ್ ದ ಅದರ್ ಕಾರ್ನರ್ ಆಫ್ ದ ವರ್ಲ್ಡ್. ಸೊ ಈ ಗ್ಲೋಬಲೈಸೇಷನ್ಗೆ ಮುಖ್ಯವಾದ ಕಾರಣ ನಾವು BPO ಆಕ್ಸೆಪ್ಟ್ ಮಾಡಿದ್ದು. ವಿ ಆಕ್ಸೆಪ್ಟೆಡ್ ದ ಬಿಸ್ನೆಸ್ ಪ್ರಾಸೆಸ್ ಔಟ್ಸೋರ್ಸಿಂಗ್, ದಟ್ ಈಸ್ ದ ಕಾಲ್ ಸೆಂಟರ್ ಬಿಸ್ನೆಸ್. ಅಂದರೆ ಎಲ್ಲ ಪ್ರತಿಯೊಂದು ಫಾರಿನ್ ಕಂಪನಿಯನ್ನು ಒಂದೊಂದು ಕಂಟ್ರಿಯಲ್ಲಿ, ಒಂದೊಂದು ಕಾಂಟಿನೆಂಟಲ್ಲಿ ಅವರು ಹೆಡ್ ಆಫೀಸ್ನ ಎಸ್ಟಾಬ್ಲಿಷ್ ಮಾಡಿ ರೀಜನಲ್ ಝೋನಲ್ ಆಫೀಸ್ನ ಎಸ್ಟಾಬ್ಲಿಷ್ ಮಾಡ್ತಿದ್ರು. ಬಟ್ ಅದೇ ಒಂದು ಕಂಟ್ರಿಯ ಒಂದು ಬೇಕಾದಷ್ಟು ಏರಿಯಾಗಳಲ್ಲಿ ಅವರು ಒಂದು ಕಾಲ್ ಸೆಂಟರ್ಸ್ನ ಎಸ್ಟಾಬ್ಲಿಷ್ ಮಾಡ್ತಾಯಿದ್ರು. ಸೊ ದಟ್ ಪೀಪಲ್ ಕ್ಯಾನ್ ವರ್ಕ್ ಅಂಡರ್ UK ಶೆಡ್ಯೂಲ್ ಆರ್ US ಶೆಡ್ಯೂಲ್ ವಿತ್ ದೇರ್ ಓನ್ ವೇ ಆಫ್ ಸ್ಪೀಕಿಂಗ್, ವಿತ್ ದೇರ್ ಓನ್ ವೇ ಆಫ್ ಕಮ್ಯುನಿಕೇಟಿಂಗ್ ವಿತ್ ದ ಪೀಪಲ್. ಪೀಪಲ್ ಆರ್ ನಾವು ಟುಡೇ ದ ಫಾರಿನ್ ಕಂಪನೀಸ್ ಆರ್ ಪ್ರೊವೈಡಿಂಗ್ ಕಸ್ಟಮರ್ ಕೇರ್ ಸರ್ವಿಸಸ್. ಈ ಒಂದು ಕಾಲ್ ಸೆಂಟರ್ ಮೂಲಕ ನಾವು ಕಸ್ಟಮರ್ ಕೇರ್ ಸರ್ವಿಸಸ್ನ ಕೊಡ್ತಾ ಇದ್ದೀವಿ. ಪಾಪ್ಯುಲರ್ಲಿ ಇದನ್ನ ನಾವು BPO ಅಂತಲೇ ಹೇಳ್ತೀವಿ, ಆದರೆ ಲೇ ಮ್ಯಾನ್ ಇದನ್ನ ಕಾಲ್ ಸೆಂಟರ್ ಅಂತ ಕರೀತಾರೆ. ಟುಡೇ ಅಡ್ವರ್ಟೈಸ್ಮೆಂಟ್ ಇರ್ಬೋದು, ಕಂಪ್ಯೂಟರ್ ಸರ್ವಿಸಸ್ ಇರ್ಬೋದು, ಅಥವಾ ಡೋರ್ ಡೆಲಿವರೀಸ್ ಇರ್ಬೋದು. ಟುಡೇ ಯು ಹ್ಯಾವ್ ಅಮೆಝಾನ್, ಫ್ಲಿಪ್ಕಾರ್ಟ್, ಮಾರ್ಕೆಟಿಂಗ್ ಏಜೆನ್ಸೀಸ್ ಇರ್ಬೋದು, ಎಲ್ಲವನ್ನೂ ನಾವು ಕೊಡಲಿಕ್ಕೆ ಸಾಧ್ಯ ಆಗಿದ್ದು. ವಿ ಸೈನ್ಡ್ ಎ ಕಾಂಟ್ರಾಕ್ಟ್ ಆಫ್ BPO, ದಟ್ ಈಸ್ ಬಿಸ್ನೆಸ್ ಪ್ರಾಸೆಸ್ ಔಟ್ಸೋರ್ಸಿಂಗ್. ಸೊ ಈ ಒಂದು ಇನ್ಫಾರ್ಮೇಷನ್ ಟೆಕ್ನಾಲಜಿ ಅನ್ನೋದು ಇಷ್ಟೊಂದು ಇಂಪ್ರೂವ್ ಆಗಿದ್ದ ಕಾರಣಕ್ಕೆ ನಾವು ಬಿಸ್ನೆಸ್ ಪ್ರಾಸೆಸ್ ಔಟ್ಸೋರ್ಸಿಂಗ್ನ ಆಕ್ಸೆಪ್ಟ್ ಮಾಡಿಕೊಂಡು ಟುಡೇ ವಿ ಆರ್ ಫೈಂಡಿಂಗ್ ಬೋತ್ ಗ್ರೋತ್ ಆಸ್ ವೆಲ್ ಆಸ್ ದ ಡೆವಲಪ್ಮೆಂಟ್. ಸೊ ಇಷ್ಟೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗಿದ್ದು ನಮಗೆ ಈ ಒಂದು BPO ಒಪ್ಕೊಂಡಿದ್ದ ಕಾರಣಕ್ಕೆ. ಸೊ ಟುಡೇ ವಿ ಆರ್ ಹ್ಯಾವಿಂಗ್ ಟೆಲಿಕಮ್ಯುನಿಕೇಷನ್ ಅಥವಾ ಟೆಲಿಮೆಡಿಸಿನ್. ಮನೆಯಲ್ಲಿ ಕುತ್ಕೊಂಡೇ ವಿ ಕ್ಯಾನ್ ಕಮ್ಯುನಿಕೇಟ್ ವಿತ್ ದ ಡಾಕ್ಟರ್ ಆ್ಯಂಡ್ ವಿ ಕ್ಯಾನ್ ಗೆಟ್ ದ ಏಲ್ಮೆಂಟ್ಸ್ ಕ್ಲಿಯರ್ಡ್ ಅಥವಾ ರಿಮೂವ್ಡ್, ಅಥವಾ ಮೆಡಿಸಿನಲ್ ಗೈಡೆನ್ಸ್ ತೊಗೊಳ್ಬೋದು. ಅವ್ರ ಹತ್ರ ಯಾವ ಮೆಡಿಸಿನ್ ತೊಗೊಳ್ಬೋದು ನಮ್ಮ ಏಲ್ಮೆಂಟ್ಗೆ ಅಂತ ತಿಳ್ಕೊಂಡು ನಾವು ಅದನ್ನು ಅಲ್ಲಿಂದನೇ ಆರ್ಡರ್ ಮಾಡಿ ನಾವು ಥ್ರೂ ದ ಏಜೆನ್ಸೀಸ್ ವಿ ಕ್ಯಾನ್ ಗೆಟ್ ಇಟ್. ಸಿಟ್ಟಿಂಗ್ ಇಟ್ ಹೋಮ್ ಓನ್ಲಿ ವಿ ಕ್ಯಾನ್ ಕರೆಕ್ಟ್ ಅವರ್ ಡಿಸೀಸಸ್, ವಿ ಕ್ಯಾನ್ ಇಂಪ್ರೂವ್ ಅವರ್ ಹೆಲ್ತ್. ಸೊ ಇದೆಲ್ಲವನ್ನೂ ಮಾಡಲಿಕ್ಕೆ ಸಾಧ್ಯ ಆಗಿದ್ದು ಮಾಡ್ರನ್ ಟೆಲಿಕಮ್ಯುನಿಕೇಷನ್ ಫೆಸಿಲಿಟಿ ಪ್ರೊವೈಡ್ ಮಾಡಿದ್ದ ಕಾರಣಕ್ಕಾಗಿ. ಸೊ ದೇರ್ ಫೋರ್ ಟುಡೇ ದ ಔಟ್ಸೋರ್ಸಿಂಗ್ ಪೀಪಲ್ ಆರ್ ಟರ್ಮ್ಡ್ ಆಸ್ ಗಾಡ್ಸ್ ಬಿಕಾಸ್ ದೇ ಆರ್ ಪ್ರೊವೈಡಿಂಗ್ ಸರ್ವಿಸಸ್ ಟು ಎವ್ರಿ ಕಾರ್ನರ್ ಆಫ್ ದ ಕಂಟ್ರಿ ವಿತ್ ದೇರ್ ಅವೈಲೇಬಲ್ ನೆಟ್ವರ್ಕ್ ಫೆಸಿಲಿಟೀಸ್ ಆ್ಯಂಡ್ ದೇ ಆರ್ ಸಪೋರ್ಟಿಂಗ್ ದ ಇಂಡಿಯನ್ ಎಕನಾಮಿಕ್ ಸಿಸ್ಟಮ್. ದ ಲೋ ವೇಜ್ ರೇಟ್ಸ್ ವರ್ ಟ್ರಾನ್ಸ್ಫಾರ್ಮ್ಡ್ ಇನ್ ಟು ಹೈ ವೇಜ್ ರೇಟ್ಸ್ ಬಿಕಾಸ್ ಪೀಪಲ್ ಹ್ಯಾವ್ ಸ್ಟಾರ್ಟೆಡ್ ಗೆಟಿಂಗ್ ದ ಸ್ಕಿಲ್ ಟ್ರೈನಿಂಗ್ಸ್ ಆ್ಯಂಡ್ ದ ಆರ್ಡಿನರಿ ಲೇ ಮ್ಯಾನ್ ಹ್ಯಾಸ್ ಬೀನ್ ಕನ್ವರ್ಟೆಡ್ ಇನ್ ಟು ಸ್ಕಿಲ್ಡ್ ಪರ್ಸನ್ ಆ್ಯಂಡ್ ದೇರ್ ಫಾರ್ ಓನ್ಲಿ ದೇ ಆರ್ ಅರ್ನಿಂಗ್ ಮನಿ ಥ್ರೂ ದಿಸ್. ಸೊ ದ ವೇಜಸ್ ಆಫ್ ದ ಪೀಪಲ್ ಹ್ಯಾವ್ ಬೀನ್ ಇಂಪ್ರೂವ್ಡ್. ಸೊ ಇನ್ ಅವರ್ ನೆಕ್ಸ್ಟ್ ಸೆಷನ್ ವಿ ಆರ್ ಗೋಯಿಂಗ್ ಟು ಲರ್ನ್ ಅಬೌಟ್ ದ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್, ದಟ್ ಈಸ್ WTO. ಥ್ಯಾಂಕ್ ಯು ಚಿಲ್ಡ್ರನ್.